ನೋಡಿ, ಕಿಲ್ಲರ್ ಸಿರಪ್, ಮಗುವಿಗೆ ಕೆಮ್ಮು ಅಂತ ನೀಡುವಂತಹ ಸಿರಪ್ ಜೀವವನ್ನೇ ತೆಗಿತಾ ಇದೆ. 16 ಕಂದಮ್ಮಗಳು ದುರ್ಮರಣಕ್ಕೀಡಾಗಿದ್ದಾರೆ. ಈ ವಿಚಾರ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಬೆಂಗಳೂರಿನಲ್ಲಿ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೇವಲ ಹಣಕ್ಕಾಗಿ ಜ್ಯೂಸ್ ತರ ಕಂಡವರಿಗೆ ಈ ಸಿರಪ್ ಅನ್ನ ಕೊಡ್ತಾ ಇದ್ದಾರೆ. ಯಾಕೆ ತಪ್ಪು ಅಂತ ನೀವು ಪ್ರಶ್ನೆ ಮಾಡಿದರೆ ಉತ್ತರ, ಕೇಂದ್ರ ಆರೋಗ್ಯ ಸಚಿವಾಲಯ ಸ್ಪಷ್ಟವಾಗಿ ಒಂದು ಆದೇಶವನ್ನು ಕೊಟ್ಟಿದೆ. ಯಾವುದೇ ಕಾರಣಕ್ಕೂ 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡೋದಕ್ಕೆ ಹೋಗಬೇಡಿ. 5 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲೇಬೇಕಾದಂಥ ಪರಿಸ್ಥಿತಿ ಬಂದರೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬೇಕೇ ಬೇಕು. ಅದು ಇಲ್ಲದೆ ಯಾವುದೇ ಕಾರಣಕ್ಕೂ ಕೊಡುವಂತಿಲ್ಲ. ಅದರಲ್ಲೂ ಈ ಕೋಲ್ಡ್ರಿಫ್ ಮತ್ತು ನ್ಯಾಸ್ಟ್ರೋ DS ಅನ್ನುವಂತಹ ಈ 2 ಸಿರಪ್ ಏನಿದೆ ಇದನ್ನು ಬ್ಯಾನ್ ಮಾಡಿದೆ. ಎಲ್ಲಿ ಸರಬರಾಜಾಗಿದೆಯೋ ಅಲ್ಲಿ ಎಲ್ಲೂ ಕೂಡ ಕೊಡುವಂಗಿಲ್ಲ ಇಡೀ ದೇಶದಲ್ಲಿ. ಆದರೆ ನಮ್ಮ ರಾಜ್ಯದಲ್ಲಿ, ರಾಜಧಾನಿ ಬೆಂಗಳೂರಿನಲ್ಲಿ ಕೆಲವು ಮೆಡಿಕಲ್ ಶಾಪ್ನಲ್ಲಿ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಥೇಚ್ಛವಾಗಿ ನಿಮಗೆ ಕಬ್ಬಿನ ಜ್ಯೂಸ್ ಥರ ಸಿರಪ್ಪನ್ನು ಕೊಡ್ತಾ ಇದ್ದಾರೆ. ಇದೇ ಈಗ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಅನ್ನು ಮಾಡಿದೆ. ರಿಯಾಲಿಟಿ ಚೆಕ್ನ ಮೂಲಕ ಈ ಮೆಡಿಕಲ್ ಶಾಪ್ಗಳ ಬಣ್ಣ ಬಟಾ ಬಯಲಾಗಿದೆ. ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯನಾಗಿದ್ರೆ ಈ ವರದಿ ನೋಡಿ. ಸಾವಿನ ಸಿರಪ್ ರಾಜ್ಯದಲ್ಲೂ ಇದೆಯಾ? ರಿಪಬ್ಲಿಕ್ನಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಮಕ್ಕಳಿಗೆ ಸ್ವಲ್ಪ ಕೆಮ್ಮಂದ್ರೆ ಸಾಕು ಮೆಡಿಕಲ್ ಶಾಪ್ಗೆ ಓಡೋಗ್ತೀವಿ, ಸಿರಪ್ ಕೊಡಿ ಅಂತೀವಿ. ಇಂಥ ಔಷಧಿ ಕಂದಮ್ಮಗಳ ಜೀವ ನುಂಗ್ತಾ ಇದೆ. ಬಾಳಿ ಬದುಕಬೇಕಾಗಿರೋ ಪುಟ್ಟ ಕಂದಮ್ಮಗಳು ಯಾರದ್ದೋ ತಪ್ಪಿಗೆ ಬಲಿಯಾಗ್ತಾ ಇವೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಇದ್ರೂ ಕೆಮ್ಮಿನ ಔಷಧಿ ಪೋಷಕರ ಕೈ ಸೇರ್ತಾ ಇದೆ. ಜನ ಕಾಂಚಾಣ ಇದ್ರೆ ಸಾಕು, ವೈದ್ಯರ ಸಲಹೆ ಚೀಟಿ ಇಲ್ಲದೆ ಇದ್ರೂ ಕೆಮ್ಮಿನ ಔಷಧಿ ಸಿಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್ ಆಗಿದೆ. ಹಲೋ, ತಗೊಂಡ ಇನ್ನ ರಾಜಾಜಿನಗರ ಬೆನ್ನಲ್ಲೇ ನಿಮ್ಮ ರಿಪಬ್ಲಿಕ್ ಕನ್ನಡ ಟೀಮ್ ಹೋಗಿದ್ದು ಮಾಗಡಿ ರೋಡ್ ಅಲ್ಲಿರುವಂತಹ ಮೆಡಿಕಲ್ ಸ್ಟೋರ್ಗೆ. ಇಲ್ಲೂ ಕೂಡ ದುಡ್ಡು ಕೊಟ್ರೆ ಸಾಕು ಸಿರಪ್ ಪೋಷಕರ ಕೈ ಸೇರ್ತಾ ಇದೆ. ಸರ್, ಇದು 1.5 ವರ್ಷದ ಮಗುವು ಕಫ ಕೆಮ್ಮು ಸಿರಪ್ ಬೇಕಾ ಡ್ರಾಪ್ಸ್ ಕೊಡ್ಲಾ? ಸಿರಪ್ ಕಫ ಮತ್ತೆ ಕೆಮ್ಮು, ಕಫ ಮತ್ತು ಕೆಮ್ಮು ಆಮೇಲೆ ಬೇರೆ ಅಷ್ಟೇ ಸಿರಪ್ ಅಷ್ಟೇ. ಮೊಬೈಲ್ ನಂಬರ್ ಹೇಳಿ. 74 ಸರ್, ಫಸ್ಟ್ ಟೈಮ್ ಮೆಟ್ರಿಕ್ಸಿಗೆ? ಹಾಂ ಸರ್, ಫಸ್ಟ್ ಟೈಮ್ ಮೆಟ್ರಿಕ್ಸಿಗೆ? ಹಾಂ ಸರ್, ಮೆಟ್ರಿಕ್ಸ್ ಫಸ್ಟ್ ಟೈಮ್. ಹೆಸರುಪ್ಪ? ಸರ್ ಅರುಣ್. ನಿಮ್ಮದೇ ಅಲ್ಲ ನಂಬರ್ ಇದು? ಹಾಂ, ನಂಬರ್ ವಯಸ್ಸು ಇದೆ ಇದು? ಅರುಣ್ 31. ಡಿಸ್ಕೌಂಟ್ ಆಗಿ 91. ಫೋನ್ ಪೇ ಅಲ್ಲ? ಹಾಂ, ಫೋನ್ ಪೇ ಕ್ಯಾಶ್ ಸರ್. ಕುಡಿಸಿ ಆಮೇಲೆ ಮಲ್ಕೊಂತಿದ್ರೆ ಒಂಚೂರು ಸಿರಪ್ ಹಾಕಿ ಮಲಗಿಸಿ. ಸಿರಪ್ ಮಾಡಿ. ಹಾಂ, ಓಕೆ. ಎಲ್ಲ ಇದು ಥ್ಯಾಂಕ್ ಯು ಸರ್. ಬರ್ಬೇಕಾ? ಓಕೆ, ಬರ ಸರ್. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಇದ್ರೂ ಸಿಗುತ್ತೆ ಕೆಮ್ಮಿನ ಸಿರಪ್. ಬಳಿಕ ನಮ್ಮ ತಂಡ ಹೋಗಿದ್ದು ರಾಜಾಜಿನಗರದ ರಾಮ ಮಂದಿರ ಬಳಿ ಇರೋ ಮೆಡಿಕಲ್ ಶಾಪ್ಗೆ. ಇಲ್ಲಿಯೂ ಕೂಡ ಔಷಧಿನ ಕೂಲ್ ಡ್ರಿಂಕ್ಸ್ ಕೊಟ್ಟಂಗೆ ಕೊಡ್ತಾರೆ. ಹಾಂ, ತಗೊಳ್ಳೋಣ. ಫೋನ್ ಮಾಡ್ತೇವೆ. ಕೇಂದ್ರ ಸರ್ಕಾರ ಸೂಚನೆ ನೀಡಿದ್ರು, ವೈದ್ಯರ ಸಲಹಾ ಚೀಟಿ ಇಲ್ಲದೆ ಇದ್ರು RT ನಗರದಲ್ಲಿ 2 ವರ್ಷದೊಳಗಿನ ಮಕ್ಕಳಿಗೆ ಕಿಲ್ಲರ್ ಕೆಮ್ಮಿನ ಔಷಧಿ ನೀಡಲಾಗ್ತಾ ಇದೆ. ಇದು 1 ವರ್ಷ 3 ತಿಂಗಳು ಕೆಮ್ಮು. ಎಷ್ಟು 2.5 ಎಷ್ಟು 86
ನಮ್ಮ ರಾಜ್ಯದಲ್ಲೂ ಸಿರಪ್ ಮಾರಾಟ ಆಗ್ತಿದೆಯಾ? ಕಿಲ್ಲರ್ ಸಿರಪ್ ಸರಬರಾಜು ಆಗಿಲ್ವಾ ಅನ್ನೋ ಬಗ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದಾರೆ. ಆದರೆ ಕೆಲವು ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಚೀಟಿ ಇಲ್ಲದೆ ಕೆಮ್ಮಿನ ಸಿರಪ್ ನೀಡ್ತಾ ಇರೋದು ದುರಂತವೇ ಸರಿ. ವೀರೇಶ್, ಮೆಟ್ರೋ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ಮಕ್ಕಳಿಗೆ ಜೀವ ರಕ್ಷಕ ಆಗಬೇಕಾಗಿದ್ದಂಥ ಕೆಮ್ಮಿನ ಔಷಧಿಯೇ ಎಳೆ ಜೀವಗಳಿಗೆ ಮೃತ್ಯುವಾಗ್ತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಕೋಲ್ಡ್ ಡ್ರಿಫ್ ಮರಣ ಮೃದಂಗವನ್ನೇ ಬಾರಿಸ್ತಾ ಇದೆ. ಈ ನಡುವೆ ಕರ್ನಾಟಕದಲ್ಲೂ ಕೂಡ ಕಳಪೆ ಸಿರಪ್ಗಳು ಮಾರಾಟವಾಗ್ತಾ ಇರೋ ಆತಂಕ ಹೆಚ್ಚಾಗ್ತಿದೆ. ನಿಲ್ಲದ ಕಿಲ್ಲರ್ ಕೋಲ್ಡ್ ಡ್ರಿಫ್ ಮರಣ ಮೃದಂಗ. ಕರ್ನಾಟಕ, ಮಧ್ಯಪ್ರದೇಶ, ರಾಜಸ್ಥಾನದ ಸಾವಿನ ಸುದ್ದಿ ಕೇಳಿ ಸದ್ಯ ಕರ್ನಾಟಕದಲ್ಲಿ ಕೋಲ್ಡ್ ಡ್ರಿಫ್ ಮಾರಾಟ ಮಾಡ್ತಾ ಇಲ್ಲ. ನಮ್ಮ ಮಕ್ಕಳು ಸೇಫ್ ಅಂತಿರೋ ಪೋಷಕರಿಗೆ ಇದೀಗ ಮತ್ತೊಂದು ಶಾಕಿಂಗ್ ಸುದ್ದಿ ಬಡಿದಪ್ಪಳಿಸಿದೆ. ಹೌದು, ರಾಜ್ಯದಲ್ಲಿ ಮಾರಾಟವಾಗ್ತಾ ಇರೋ 2 ಕೆಮ್ಮಿನ ಸಿರಪ್ಗಳ ಗುಣಮಟ್ಟ ಕಳಪೆ ಆಗಿರೋ ಬಗ್ಗೆ ಅನುಮಾನ ದಟ್ಟವಾಗಿದೆ. ಆಗಸ್ಟಲ್ಲೇ ಈ ಬಗ್ಗೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ವರದಿ ಬಂದಿದೆ. ಆದರೆ ಈ ಬಗ್ಗೆ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಆರೋಗ್ಯ ಇಲಾಖೆ ನೋಡಿ. ಕಿಲ್ಲರ್ ಸಿರಪ್, ಮಗುವಿಗೆ ಕೆಮ್ಮು ಅಂತ ನೀಡುವಂತಹ ಸಿರಪ್ ಜೀವವನ್ನೇ ತೆಗಿತಾ ಇದೆ. 16 ಕಂದಮ್ಮಗಳು ದುರ್ಮರಣಕ್ಕೀಡಾಗಿದ್ದಾರೆ. ಈ ವಿಚಾರ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಬೆಂಗಳೂರಿನಲ್ಲಿ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೇವಲ ಹಣಕ್ಕಾಗಿ ಜ್ಯೂಸ್ ತರ ಕಂಡವರಿಗೆ ಈ ಸಿರಪ್ ಅನ್ನ ಕೊಡ್ತಾ ಇದ್ದಾರೆ. ಯಾಕೆ ತಪ್ಪು ಅಂತ ನೀವು ಪ್ರಶ್ನೆ ಮಾಡಿದರೆ ಉತ್ತರ, ಕೇಂದ್ರ ಆರೋಗ್ಯ ಸಚಿವಾಲಯ ಸ್ಪಷ್ಟವಾಗಿ ಒಂದು ಆದೇಶವನ್ನು ಕೊಟ್ಟಿದೆ. ಯಾವುದೇ ಕಾರಣಕ್ಕೂ 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ಪನ್ನು ಕೊಡೋದಕ್ಕೆ ಹೋಗಬೇಡಿ. 5 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲೇಬೇಕಾದಂಥ ಪರಿಸ್ಥಿತಿ ಬಂದರೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬೇಕೇ ಬೇಕು. ಅದು ಇಲ್ಲದೆ ಯಾವುದೇ ಕಾರಣಕ್ಕೂ ಕೊಡುವಂತಿಲ್ಲ. ಅದರಲ್ಲೂ ಈ ಕೋಲ್ಡ್ ಡ್ರಿಫ್ ಮತ್ತು ನ್ಯಾಸ್ಟ್ರೋ DS ಅನ್ನುವಂತಹ ಈ 2 ಸಿರಪ್ ಏನಿದೆ ಇದನ್ನು ಬ್ಯಾನ್ ಮಾಡಿದೆ. ಎಲ್ಲಿ ಸರಬರಾಜಾಗಿದೆಯೋ ಅಲ್ಲಿ ಎಲ್ಲೂ ಕೂಡ ಕೊಡುವಂಗಿಲ್ಲ ಇಡೀ ದೇಶದಲ್ಲಿ. ಆದರೆ ನಮ್ಮ ರಾಜ್ಯದಲ್ಲಿ, ರಾಜಧಾನಿ ಬೆಂಗಳೂರಿನಲ್ಲಿ ಕೆಲವು ಮೆಡಿಕಲ್ ಶಾಪ್ನಲ್ಲಿ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಥೇಚ್ಛವಾಗಿ ನಿಮಗೆ ಕಬ್ಬಿನ ಜ್ಯೂಸ್ ಥರ ಸಿರಪ್ಪನ್ನು ಕೊಡ್ತಾ ಇದ್ದಾರೆ. ಇದೇ ಈಗ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಅನ್ನು ಮಾಡಿದೆ. ರಿಯಾಲಿಟಿ ಚೆಕ್ನ ಮೂಲಕ ಈ ಮೆಡಿಕಲ್ ಶಾಪ್ಗಳ ಬಣ್ಣ ಬಟಾ ಬಯಲಾಗಿದೆ. ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯನಾಗಿದ್ರೆ ಈ ವರದಿ ನೋಡಿ. ಒಂದೂವರೆ ವರ್ಷದ ಮಗು ಕಫ ಕೆಮ್ಮು ಸಿರಪ್ ಚೆನ್ನೈ. ಸಾವಿನ ಸಿರಪ್ ರಾಜ್ಯದಲ್ಲೂ ಇದೆಯಾ? ರಿಪಬ್ಲಿಕ್ನಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್.